ಹಲೋ ನಮಸ್ತೆ. ನಾನು ಸಂಗೀತ ಅಡುಗೆ ಮನೆಯಿಂದ ಇವತ್ತು ನಾನು ನಿಮಗೆ ಬ್ರೆಡ್ ಬ್ರೇಕ್ಫಾಸ್ಟ್ ರೆಸಿಪಿ ಹೇಗೆ ಮಾಡೋದಂತೇಳಿ ತೋರಿಸ್ತೇನೆ. ತುಂಬ ಈಸಿ ಮೆಥಡ್. ನಾನಿಲ್ಲಿ 5 ಮೊಟ್ಟೆಯನ್ನು ತಗೊಂಡಿದ್ದೇನೆ. ಅದನ್ನು ನಾನೀಗ ಗ್ಯಾಸ್ ಆನ್ ಮಾಡಿ ಬೇಯಲಿಕ್ಕೆ ಇಡ್ತೇನೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ನಾನು ಉಪ್ಪನ್ನು ಹಾಕೋದ್ರಿಂದ ಬೇಗನೆ ಮೊಟ್ಟೆಗಳು ಬೇಯ್ತವೆ. ಅದ್ರಗೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸ್ತೇನೆ. ಬೆಂದ ಮೇಲೆ ಮತ್ತೆ ಮುಂದಿನ ರೆಸಿಪಿ ಹೇಗೆ ಮಾಡೋದಂತೇಳಿ ತೋರಿಸ್ತೇನೆ. ಈಗ ನಾನು ಇದರಲ್ಲಿ ಐಸ್ ಕ್ಯೂಬನ್ನು ಹಾಕ್ತೇನೆ. ಐಸ್ ಕ್ಯೂಬ್ ಹಾಕಿದರೆ ಏನಾಗ್ತದೆ ಅಂದರೆ ಸಿಪ್ಪೆ ಈಗ ತೆಗೆಯುವಾಗ ಅದು ಅಂಟ್ಕೊಂಡು ಬರೋದಿಲ್ಲ, ಹಾಗೆ ಚೆಂದಾಗಿ ತೆಗಿಬೋದು ನಾವು. ಅದಕ್ಕೆ ಐಸ್ ಕ್ಯೂಬನ್ನು ಹಾಕಿದ್ದೇನೆ. ಈಗ ಐಸ್ ಕ್ಯೂಬ್ ಹಾಕಿ ಈಗ ನೋಡಿ ಯಾವ ಥರ ಸಿಪ್ಪೆ ತೆಗಿಬೋದು ನೋಡಿ. ಒಂದು ಸ್ವಲ್ಪನೂ ಅದು ಅಂಟ್ಕೊಂಡಿರೋದಿಲ್ಲ. ಮೊಟ್ಟೆ ಬೇಯಿಸಿ ತಗೊಂಡಿದ್ದೇನಲ್ಲ ಅದನ್ನೀಗ ಈ ಥರ ಮಿಕ್ಸ್ ಮಾಡ್ಕೊಳ್ತೇನೆ. ನೋಡಿ ಇಷ್ಟು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದಕ್ಕೀಗ ಮಯೋನೀಸ್ ಅಂತೇಳಿ ಫನ್ ಫುಡ್ಸ್ ವೆಜ್ ಮಯೋನೀಸ್ ಅಂತೇಳಿ ಸಿಗ್ತದೆ. ನೀವು ಬೇಕಾದರೆ ಬೇರೆನೂ ಯೂಸ್ ಮಾಡ್ಕೊಳ್ಬೋದು. ಅದರಲ್ಲಿ ನಾನ್ ವೆಜ್ ಇದು ಇರ್ತದೆ, ವೆಜ್ ಇದು ಇರ್ತದೆ. ಅಂಗಡಿಗೆ ಹೋದರೆ ಸಿಗ್ತದೆ ನಿಮಗಿದು ಎಲ್ಲ. ಇದು ಸೂಪರ್ ಮಾರ್ಕೆಟಲ್ಲಿ ಸಿಗ್ತದೆ. ಇದನ್ನು ನಾನು 2 ಸ್ಪೂನಿನಷ್ಟು ಅದಕ್ಕೆ ಹಾಕ್ಕೊಳ್ತೇನೆ. ಆಮೇಲೆ ಸ್ವಲ್ಪ ರುಚಿಗೆ ಉಪ್ಪು, ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್, ಇಷ್ಟನ್ನು ತಗೊಂಡು ಸರಿ ಮಾಡಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಇಷ್ಟು ಮಿಕ್ಸ್ ಮಾಡಿಕೊಂಡು ಈಗ ನಾನು ಬ್ರೆಡ್ಡನ್ನು ತಗೊಳ್ತೇನೆ. ನಾನು ಮೊದಲಿಗೆ ಈಗ ಬೆಣ್ಣೆಯನ್ನು ತಗೊಳ್ತೇನೆ ನೋಡಿ. ಅದನ್ನು ಸರಿ ಮಾಡಿ ಇದಕ್ಕೆ ಸ್ಪ್ರೆಡ್ ಮಾಡ್ಕೊಳ್ತೇನೆ ಬೆಣ್ಣೆಯನ್ನು. ಇದಕ್ಕೀಗ ನಾನು ಮಾಡಿಟ್ಟಿರುವಂಥ ಮಯೋನೀಸ್ ಇದೆಲ್ಲ ಅದನ್ನು ಹಾಕ್ಕೊಳ್ತೇನೆ. ಈ ಥರ. ಆಮೇಲೆ ಇದ್ರ ಮೇಲೆ ನಾನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡಿ ಇಟ್ಕೊಳ್ತೇನೆ ಸ್ವಲ್ಪನೇ. ನೋಡಿ ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಳಿ, ತುಂಬ ದೊಡ್ಡದಾಗಿ ಹೆಚ್ಕೊಳ್ಬೇಡಿ. ಅದನ್ನು ಇದ್ರ ಮೇಲೇ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ವಲ್ಪ ಹಾಕ್ಕೊಂಡು ಮತ್ತೆ ಸ್ವಲ್ಪ ಬೆಣ್ಣೆನ ಇದಕ್ಕೆ ಈ ಬ್ರೆಡ್ಡಿಗೆ ಹಾಕ್ಕೊಳ್ಳಿ. ಎಣ್ಣೆಯನ್ನು ಹಚ್ಚಿದ್ದೇನೆ ಇದಕ್ಕೆ. ಈಗ ಇದನ್ನು ಇದ್ರ ಮೇಲೆ ಮುಚ್ಚಿಡ್ತೇನೆ. ಈ ಥರ ಸ್ವಲ್ಪ ಸರಿಯಾಗಿ ಪ್ರೆಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಪ್ಲೇಟಿಗೆ ಇಟ್ಕೊಳ್ತೇನೆ ಇದನ್ನು. ಇನ್ನೊಂದು ಎಗ್ಗಿದ್ದು ಮಾಡಿ ತೋರಿಸ್ತೇನೆ ನಿಮಗೆ. ತಗೊಂಡಿದ್ದೇನಲ್ಲ ಇದಕ್ಕೆ ಸ್ವಲ್ಪ ಬೆಣ್ಣೆ ಹಚ್ಕೊಳ್ತೇನೆ. ಆಮೇಲೆ ಇದಕ್ಕೆ ಪುನಃ ಮಯೋನೀಸ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತೇನೆ.
ಮಯೋನೀಸ್ ಹಚ್ಕೊಂಡಿದ್ದೇನೆ. ಈಗ ಒಂದು ಮೊಟ್ಟೆಯನ್ನು ಬೇಯಿಸಿಟ್ಕೊಂಡಿರುವ ಮೊಟ್ಟೆಯನ್ನು ಅದಕ್ಕೆ ಈ ಥರ ಇಟ್ಟು ಬಿಡ್ತೇನೆ. ಈ ಥರ ಇಟ್ಟು ಆಮೇಲೆ ಪುನಃ ಅದೇ ಥರ ನೀರುಳ್ಳಿ ನಾವು ತಗೊಂಡಿದ್ದೇವಲ್ಲ ಅದನ್ನು ಈ ಥರ ಸ್ವಲ್ಪನೇ ಸ್ಪ್ರೆಡ್ ಮಾಡ್ಕೊಳ್ತೇನೆ. ಆಮೇಲೆ ಪುನಃ ಇದಕ್ಕೆ ಸ್ವಲ್ಪನೇ ಬೆಣ್ಣೆಯನ್ನು ಸ್ಪ್ರೆಡ್ ಮಾಡ್ತೇನೆ. ಬೆಣ್ಣೆ ಹಚ್ಕೊಂಡಿದ್ದೇನಲ್ಲ ಪುನಃ ಅದರ ಮೇಲೆ ಇದನ್ನು ಈ ಥರ ಪ್ರೆಸ್ ಮಾಡ್ತೇನೆ. ಈ ಥರ ಇದು ನೋಡಿ. ಈಗ ನಿಮಗೆ ಇದನ್ನು ಫ್ರೈ ಮಾಡೋದು ತೋರಿಸ್ಕೊಡ್ತೇನೆ. ಪ್ಯಾನನ್ನು ಇಟ್ಕೊಂಡಿದ್ದೇನೆ. ಆ ಪ್ಯಾನಿಗೆ ನಾನೀಗ ಸ್ವಲ್ಪನೇ ಈ ಪ್ಯಾನನ್ನು ಇಟ್ಕೊಂಡಿದ್ದೇನೆ. ಈ ಪ್ಯಾನಿಗೆ ಸ್ವಲ್ಪ ಬೆಣ್ಣೆಯನ್ನು ಹಾಕ್ಕೊಳ್ತೇನೆ. ಈಗ ಬೆಣ್ಣೆ ಹಾಕಿದಷ್ಟು ಸ್ವಲ್ಪ ಚೆನ್ನಾಗಿ ಬರ್ತದೆ ಅದು. ಈ ಥರ ಈಗ ಇದ್ರ ಮೇಲೆ ನಾನು ಈ ಫ್ರೈ ಮಾಡಲಿಕ್ಕೆ ಇದನ್ನು ಇಟ್ಕೊಂಡ್ಬಿಡ್ತೀನಿ. ಈ ಥರ ಫ್ರೈ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಬೆಣ್ಣೆನ ಅದ್ರ ಸುತ್ತಲೂ ಈ ಥರ ಹಾಕ್ಕೊಳ್ಳಿ. ಸ್ವಲ್ಪ ರೋಸ್ಟ್ ಆಗಲಿ ಇದು. ಈ ಥರ ನೋಡಿ ಯಾವ ಥರ ಫ್ರೈ ಆಗ್ತದೆ ಅಂಥೇಳಿ. ಚೆನ್ನಾಗಾಗ್ತದೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ಸಮೇತ ಈ ಥರ ಮಾಡ್ಕೊಂಡು ಕೊಟ್ಟರೆ. ನೀವು ಬೆಳಿಗ್ಗೆನೂ ಮಾಡ್ಕೊಂಡು ತಿನ್ಬೋದು ಅಥವಾ ಸಂಜೆ ಸ್ನ್ಯಾಕ್ಸಿಗೂ ಮಾಡ್ಕೊಂಡು ತಿನ್ಬೋದು. ಒಳ್ಳೆಯದಾಗ್ತದೆ. ಮಾಡಿ ನೋಡಿ ಒಮ್ಮೆ ನೀವು ಸಮೇತ. ಈಗ ಪ್ಲೇಟಿಗೆ ಹಾಕ್ಕೊಳ್ತೇನೆ ಇದನ್ನು. ನೆಕ್ಸ್ಟ್ ಪುನಃ ಬೆಂಕಿಯನ್ನು ಸ್ವಲ್ಪ ಕಡಿಮೆನೇ ಇಡಿ. ನಾನು ಸ್ವಲ್ಪ ದೊಡ್ಡದ್ರಲ್ಲಿ ಇಟ್ಟೆ. ಈಗ ಮತ್ತೊಂದು ಪೀಸನ್ನು ಇಟ್ಕೊಳ್ತೇನೆ ಈ ಥರ. ಇದನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತೇನೆ. ನೋಡಿ ಈ ಥರ. ನೋಡಿ ಈ ಥರ ಪೀಸ್ ಮಾಡ್ಕೊಳ್ಳಿ. ಎಗ್ ಬ್ರೆಡ್ ರೋಸ್ಟ್ ರೆಡಿ ಆಗಿದೆ. ನೋಡಿ ಯಾವ ಥರ ಬಂದಿರ್ತದೆ ನೋಡಿ. ಇದನ್ನು ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಹೇಗೆ ಬಂದಿರ್ತದಲ್ವ. ಇದೇ ಥರ ಮಾಡಿ ನೋಡಿ. ಇದು ಬರೀ ಮಯೋನೀಸ್ ಹಾಕಿರೋದು. ಸ್ಯಾಂಡ್ವಿಚ್ ಟೈಪ್ ಮಾಡಿಕೊಂಡು ಬೆಳಿಗ್ಗೆ ಕೆಲವರಿಗೆ ಇದೇ ಇಷ್ಟ ಆಗ್ತದೆ ಮಕ್ಕಳಿಗೆ. ನೀವು ಟಿಫನ್ ಬಾಕ್ಸಿಗೆ ಸಮೇತ ಹೀಗೆ ಮಾಡಿ ಕೊಡ್ಬೋದು ನೋಡಿ. ಚೆನ್ನಾಗಿ ಬಂದಿರ್ತದೆ. ಇದರೊಳಗೆ ನೀವು ಹಾಗೇನೂ ತಿನ್ಬೋದು, ಇಲ್ಲಾಂದರೆ ಟೊಮೆಟೊ ಕೆಚಪ್ ಸಾಸ್ ಅದರಿಂದಲೂ ತಗೊಂಡು ತಿನ್ಬೋದು. ನೋಡಿ ಹೇಗೆ ಬಂದಿರ್ತದೆ ಅಂಥೇಳಿ. ಥ್ಯಾಂಕ್ ಯು. ನನ್ನ ರೆಸಿಪಿ ಇಷ್ಟ ಆಯ್ತಂದರೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ.